ವೆಲ್ಕಮ್ ಬ್ಯಾಕ್ ಟು ಸೌಪಾದೀಪಿ ಮಾತುಗಳು. ನಾನ್ ನಿಮ್ ಪ್ರೀತಿ ಬೆಂಗಳೂರಲ್ಲಿ ಸಡನ್ ಸರ್ಪ್ರೈಸ್. ಸುಡು ಸುಡು ಬೇಸಿಗೆ ಒಳಗ ಫುಲ್ ಐಸ್ ಮಳೆ ಆಗ್ಲಿಕ್ಕತ್ತದ. ಸರ್ಪ್ರೈಸ್ ಬೆಂಗಳೂರಿಯನ್ಸ್ ಅಂತ ಹೇಳಿ ಬೆಂಗಳೂರಲ್ಲಿ ಫುಲ್ ಮಳೆ ಹತ್ತಿ ಕಟ್ಟಾಕತ್ತದ. ಅದು ಸಾಮಾನ್ಯವಾದ ಮಳೆ ಅಲ್ಲ ರೀ, ಫುಲ್ ಐಸ್ ಮಳೆ ಆಗ್ಲಿಕ್ಕತ್ತದ. ಹಾಟ್ ಅಂಡ್ ಹಾಟ್ ವೇವ್ಸ್ ಒಳಗ ಓ ಶಿಟ್ ಐ ಕಾಂಟ್ ಟೋಲರೇಟ್ ದಿಸ್ ಹೀಟ್ ಅಂತ ಹೇಳ್ಕೊಂಡು ಫುಲ್ ಆಲ್ ದ ಟೈಮ್ AC ಮತ್ತೆ ಫ್ಯಾನ್ ಗಿರ್ ಅಂತ ತಿರುಗಿಸ್ ಬೆಂಗಳೂರಿಯನ್ಸ್ಗೆ. ಗೆಸ್ ವಾಟ್, ಯಸ್ ಇಟ್ಸ್ ರೇನಿಂಗ್ ಹಿಯರ್. ಮತ್ತೆ ಬೆಂಗಳೂರು ವೆದರ್ ಕೂಲ್ ಅಂತ ಇದೆ, ಮಜಾ ಅಲ್ವಾ? ಲಾಸ್ಟ್ 2 days ಇಂದ ಫುಲ್ ಮಳೆ ಆಗ್ಲಿಕ್ಕತ್ತದ. ಸೊ ವೆದರ್ ಮತ್ತೆ ಹಾಟ್ ವೇವ್ಸ್ ಇಂದ ಫುಲ್ ಕೂಲ್ ವೇವ್ಸ್ ಗೆ ಟರ್ನ್ ಆಗ್ತದೆ. ಒಂದ್ ಕಡೆ ಸೋ ಹ್ಯಾಪಿ ಟು ಎಂಜಾಯ್ ದಿಸ್ ರೇನ್, ಇನ್ನೊಂದ್ ಕಡೆ ಮಳೆ ಗಾಳಿ ಸೌಂಡ್ ಎಲ್ಲ ಕೇಳಿದ್ರೆ ದೇವ್ರೆ. ಮತ್ತೆ ಅವಾಗ್ಲೇ ಸ್ಟಾರ್ಟ್ ಆಯ್ತು. ಕಾಣಿಸ್ತಾ ಇರೋ ರೋಡ್ಗಳು, ಓಪನ್ ಆಗಿರೋ ಪಾತ್ ಹೋಲ್ಸ್ಗಳು, ಸಿಗ್ನಲ್ ಎಲ್ಲ ಸಿಕ್ಕಾಕೊಂಡಿರೋ ಗಾಡಿಗಳು, ಫುಲ್ ಹಾಟ್ ಅಂಡ್ ಹಾಟ್ ವೇವ್ಸ್ ಒಳಗ ಓ ಶಿಟ್ ಐ ಕಾಂಟ್ ಟೋಲರೇಟ್ ದಿಸ್ ಹೀಟ್ ಅಂತ ಹೇಳ್ಕೊಂಡು ಆಲ್ ಟೈಮ್ AC ಫ್ಯಾನ್ ಗಿರಿಗಿರ್ ಅಂತ ತಿರುಗಿಸೋದು ಬೆಂಗಳೂರಿಯನ್ಸ್ಗೆ. ಗೆಸ್ ವಾಟ್, ಯಸ್ ಇಟ್ಸ್ ರೇನಿಂಗ್ ಹಿಯರ್. ಬೆಂಗಳೂರು ವೆದರ್ ಮತ್ತೆ ಫುಲ್ ಕೂಲ್ ಆಗಿ ಟರ್ನ್ ಆಗ್ತಾ ಇದೆ. ಫುಲ್ ಮಜಾ ಅಲ್ವಾ? ಲಾಸ್ಟ್ 2 days ಇಂದ ಮಳೆ ಸ್ಟಾರ್ಟ್ ಆಗ್ಯದ. ಫುಲ್ ವೆದರ್ ಅಂದ್ರೆ ಕೂಲ್ ಆಗಿ ರೊಮ್ಯಾಂಟಿಕ್ ಆಗಿ ಟರ್ನ್ ಆಗ್ತಾ ಇದೆ. ಒಂದ್ ಕಡೆ ಸೋ ಹ್ಯಾಪಿ ಟು ಎಂಜಾಯ್ ದಿಸ್ ರೇನ್, ಬಟ್ ಇನ್ನೊಂದ್ ಕಡೆ ಈ ಸೌಂಡ್, ಮಳೆ, ಗಾಳಿ ಎಲ್ಲ ಕೇಳಿದ್ರ ದೇವ್ರಿ ಕಾಪಾಡಪ್ಪ ಅನ್ಸತ್ತ. ಮತ್ತೆ ಕೇಳ್ತೀರಾ, ಅವಾಗ್ಲೇ ಸ್ಟಾರ್ಟ್ ಆಯ್ತು. ದಾರಿ ಕಾಣಿಸ್ತಾ ಇರೋ ರೋಡ್ಗಳು, ಓಪನ್ ಆಗಿರೋ ಪಾತರ್ಸ್ಗಳು, ಸಿಗ್ನಲ್ ಅಲ್ಲೇ ಸಿಕ್ಕಾಕೊಂಡಿರೋ ಗಾಡಿಗಳು. ಮಳಿ ಬರಂತದ, ವೆದರ್ ಚಲೋ ಇರತ್ತಂತ ಹೇಳಿ ಹೊರಗೆ ಹೋಗ್ಬೇಕಾದ್ರೆ ಸ್ವಲ್ಪ ಎಚ್ಚರಿಂದ ಇರ್ರಿ. ಇದು ಇನ್ನು ಮಳೆಗಾಲ ಸ್ಟಾರ್ಟ್ ಆಗಿಲ್ಲ, ಇದು ಜಸ್ಟ್ ಸೈಕ್ಲೋನ್ ಎಫೆಕ್ಟ್ ಅಷ್ಟೇ. ಲಾಸ್ಟ್ ಇನ್ನೂ 1-2-3 days ಇದೇ ತರ ಮುಂದೆ ಹೋಗ್ಬೋದು ಅಂತ ಕೇಳ್ಪಟ್ಟ. ಮಳೆ ಬರ್ತಿದೆ, ವೆದರ್ ಚಿಲ್ ಆಗಿದೆ ಅಂತೇಳಿ ಹೊರಗೆ ಹೋಗ್ಬೇಕಾದ್ರೆ ಸ್ವಲ್ಪ ಎಚ್ಚರ ಇರ್ಲಿ. ಇದು ಜಸ್ಟ್ ಸೈಕ್ಲೋನ್ ಎಫೆಕ್ಟ್, ಇನ್ನು ಮಳೆಗಾಲ ಸ್ಟಾರ್ಟ್ ಆಗಿಲ್ಲ. ಇನ್ನು 2-3 ದಿನ ಮಳೆ ಆಗ್ಬೋದು ಅಂತ ಹೊರಗೆ ಹೋಗ್ಬೇಕಾದ್ರೆ ಸ್ವಲ್ಪ ಎಚ್ಚರಿಂದ ಇರಿ. ನೀವೇ ನೋಡಿದ್ರಲ್ಲ, ಮಧ್ಯಾಹ್ನ ನೋಡ್ಬೇಕು ಫುಲ್ ಸುಡು ಬಿಸಿಲು ಇರತ್ತ. ಸಂಜೆ ಅನ್ನೋದ್ರಾಗ ಫುಲ್ ತಂಪಾಗಿ ಮಳೆಗಾಲ ಸ್ಟಾರ್ಟ್ ಆಗ್ಬಿಡತ್ತ. ಸೊ ಹೊರಗಡೆ ಹೋಗ್ಬೇಕಾದ್ರೆ ಸ್ವಲ್ಪ ಎಚ್ಚರಿಂದ ರೈನ್ ಕೋಟ್ ಎಲ್ಲ ಕ್ಯಾರಿ ಮಾಡೋದು ದ ಬೆಸ್ಟ್ ಸೊಲ್ಯೂಷನ್. ಇನ್ನು 2 ದಿನ ಸೈಕ್ಲೋನ್ ಎಫೆಕ್ಟ್ ಹಿಂಗೆ ಮುಂದೆ ಹೋಗ್ತಾನೆ ಇರುತ್ತೆ. ಸೊ ಇನ್ನು ಬೆಂಗಳೂರು ವೆದರ್ ಸ್ವಲ್ಪ ದಿನ ಕೂಲ್ ಆಗೇ ಇರುತ್ತೆ ಈ ಹಾಟ್ ಸಮ್ಮರ್ ಅಲ್ಲಿ ಕೂಡ. ಬಟ್ ಇನ್ನೊಂದ್ ಕಡೆ ನಂಗೆ ಏನ್ ಫೀಲ್ ಆಗ್ತದ ಅಂದ್ರ, ಅಯ್ಯೋ ಮಳೆಗಾಲ ಸ್ಟಾರ್ಟ್ ಆಯ್ತು, ಮಾವಿನಕಾಯಿ ಸೀಸನ್ ಹೋಗ್ಬಿಡುತ್ತೇನಾ ಅಂತ ಹೇಳಿ. ಆದ್ರೂ ಇನ್ನೂ ಒಂದ್ ಟೈಮ್ ಇದೆ ಅಲ್ವಾ, ಮೇ ಮಂತ್ ಅಲ್ಲಿ ಫುಲ್ ಮಾವಿನ ಹಣ್ಣು ತಿಂದು ಫುಲ್ ಎಂಜಾಯ್ ಮಾಡೋಣ ಎಲ್ಲರೂ. ಮತ್ ಹಂಗಂತೇಳಿ ವೆದರ್ ಫುಲ್ ಕೂಲ್ ಆಗ್ತಿದೆ ಅಂತ ಹೇಳ್ಕೊಂಡು 3 days ವೀಕೆಂಡ್ ಅದ, ಲಾಂಗ್ ವೀಕೆಂಡ್ ಅಂತ ಹೇಳಿ ಟ್ರಿಪ್ ಹೋಗ್ಬೇಕಾದ್ರೆ ಹುಷಾರಾಗಿರಿ. ಎಲ್ಲಾ ಕಡೆ ಫುಲ್ ಹೆವಿ ಟ್ರಾಫಿಕ್ ಅದ, ಎಲ್ಲರೂ ಫುಲ್ ವೆದರ್ ಎಂಜಾಯ್ ಮಾಡೋಣ ಅಂತ ಹೇಳಿ ರೆಡಿ ಆಗಿ ಗಾಡಿ ಇಟ್ಕೊಂಡು ಡ್ರೈ ಅಂತ ಹೊರಟಿದಾರ. ಸೊ ಹೊರಗೆ ಹೋಗ್ಬೇಕಾದ್ರೆ ಟ್ರಾಫಿಕ್ ಜಾಸ್ತಿ ಇರುತ್ತೆ, ಹುಷಾರಾಗಿ ಪ್ಲಾನ್ ಮಾಡ್ಕೊಂಡು ಅರ್ಲಿ ಆದ್ರೂ ಬಿಡ್ರಿ ಅಥವಾ ಲೇಟ್ ಆಗಾದ್ರೂ ಬಿಡ್ರಿ. ಸೊ ಟ್ರಾಫಿಕ್ ಎಲ್ಲ ಸಿಕ್ಕಾಕೊಂಡು ಮತ್ತೆ ಮಳೆಲೆಲ್ಲ ಒದ್ದಾಡ್ಬೇಡಿ, ಸುಮ್ಮನೆ ನೆಗಡಿ ಕೆಮ್ಮು ಎಲ್ಲ ಬರುತ್ತೆ. ಸೊ ನಿಮ್ ಸೇಫ್ಟಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಡ್ರೈವ್ ಮಾಡ್ಬೇಕಾದ್ರೆ ಕೇರ್ಫುಲ್ ಆಗಿ ಮಾಡ್ಕೊಂಡು ಹೋಗಿ, ಬಿಕಾಸ್ ಪ್ಯಾದಲ್ಸ್ ಇನ್ನೂ ಕಡಿಮೆ ಆಗಿಲ್ಲ. ದಾರಿಯಲ್ಲಿ ನಡು ಮಧ್ಯ ಗುಂಡಿಗಳು ಇನ್ನೂ ಹಂಗೆ ಇದಾವ, ಅವು ಹೋಗ್ಬೇಕಾದ್ರೆ ಹುಷಾರಾಗಿ ಹೊಡ್ಕೊಂಡು ಹೋಗಿ. ಇನ್ನು 2 wheelers ಅವರು ತುಂಬಾ ಕೇರ್ಫುಲ್ ಆಗಿ ಡ್ರೈವ್ ಮಾಡ್ಕೊಂಡು ಹೋಗಿ, ಯಾವಾಗ ಮಳೆ ಆಗುತ್ತೆ ಗೊತ್ತಾಗಲ್ಲ. ಪಾಪ ಹೆವಿ ಎಫೆಕ್ಟ್ ಆಗೋದೇ ನಂಗೆ ಅನ್ಸಿದ ಅವ್ರಿಗೆ ಅನ್ಕೋತೀನಿ. ಲೈಕ್ ಬಿಸಿಲಾದ್ರೂ ಜಾಸ್ತಿ ಅವ್ರಿಗೆ, ಅವ್ರ ಮೇಲೆನೆ ಜಾಸ್ತಿ ಎಫೆಕ್ಟ್ ಆಗೋದು, ಮಳೆ ಆದ್ರೂ ಪಟ್ನ ಅವ್ರಿಗೆ ತಗ್ಲತ್ತ ಅಂತ ಹೇಳಿ. ಸೊ ಎಲ್ಲೂ ಸೇಫ್ ಆಗಿ ಹೊರಗಡೆ ಹೋಗಿ ಬನ್ನಿ, ಮಜಾ ಮಾಡಿ. ಈ ಬೆಂಗಳೂರು ವೆದರ್ನ ಮಾತ್ರ ಮಿಸ್ ಮಾಡ್ಕೊಳಕ್ ಹೋಗ್ಬಿಟ್ಟು ಕಾರಣಕ್ಕೆ. ಸೊ ಈ ಹಾಟ್ ಸಮ್ಮರ್ ಅಲ್ಲಿ ಒಂದು ಸ್ವೀಟ್ ಆಗಿ ಸಿಕ್ಕಂಗೆ ಈ ಮಳೆ ಒಂದು ಲೈಕ್ ನೀವು ಹೋಪ್ಸ್ ಎಲ್ಲ ಕೊಡ್ಲಿಕ್ಕತ್ತದ, ನೀವು ಹೊರಗಡೆ ಹೋಗ್ಲಿಕ್ಕೆ ಒಂಥರ ಖುಷಿನೂ ಆಗ್ಲಿಕ್ಕತ್ತದ. ಇಷ್ಟೊಂದು ಹಾಟ್ ಸಮ್ಮರ್ ಅಲ್ಲಿ ನಾವೇನಾದ್ರು ಹೋಗ್ತಿದ್ವ ಹೇಳಿ, ಅಯ್ಯೋ ನನ್ ಕಪ್ಪಾಗ್ತೀನಪ್ಪ, ಅಯ್ಯೋ ನನ್ ಟ್ಯಾನ್ ಆಗ್ತೀನಪ್ಪ ಅಂತೇಳಿ ಹೊರಗೆ ಹೋಗ್ತಿರ್ಲಿಲ್ಲ. ಸೊ ಈ ಮಳೆ ಒಂದು ಲೈಕ್ ಐ ಫೀಲ್ ಲೈಕ್ ಇವನ್ ಐ ಆಮ್ ಗೋಯಿಂಗ್ ಔಟ್. ಸೊ ಐ ಫೀಲ್ ಲೈಕ್ ವಾವ್ ಅನ್ಸತ್ತೆ. ಸೊ ಎಲ್ಲರೂ ಮಜಾ ಮಾಡಿ. ಈ ಕೂಲ್ ಆಗಿ ಬರ್ತಿರೋ ಮಳೆ ಒಳಗ ಅವಾಗ ಬಜ್ಜಿ ತಿನ್ನೋದು ಮರಿಬೇಡಿ. ಸೊ ಒಂದ್ ಕಾಫಿ ಕುಡ್ಕೊಂಡು ಮಜಾ ಮಾಡ್ಕೊಂಡು ನಿಮ್ಮ ಅಕ್ಕ ಪಕ್ಕದಲ್ಲಿರೋ ಜೊತೆ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡಿ. ಸೊ ಮತ್ತೆ ನಾಳೆ ಇದೇ ಟೈಮ್ ಸಿಗೋಣ. ಅಲ್ಲಿವರೆಗೂ ಶುಭರಾತ್ರಿ, ಗುಡ್ ನೈಟ್, ಟೇಕ್ ಕೇರ್, ಬಾಯ್ ಬಾಯ್.